ಶಿರಾದಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯ ಸಂಸ್ಥೆ ನಿರ್ಮಾಣ. ಸ್ಥಳ ಗುರುತಿಸುವ ಪ್ರಕ್ರಿಯೆ ನಡೀತಾ ಇದೆ ಎಂದ ಟಿಬಿ ಜಯಚಂದ್ರ. ಶಿರಾನಗರದಲ್ಲಿ ಪ್ರಾದೇಶಿಕ ವಿಧಿವಿಜ್ಞಾನ ಪ್ರಯೋಗಾಲಯ ಸ್ಥಾಪನೆಯಾಗಲಿದ್ದು, ಈ ಕುರಿತು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗಿದ್ದು, ಈಗಾಗಲೇ ನಗರದಲ್ಲಿ ಜಾಗ ಗುರುತಿಸುವ ಕಾರ್ಯ ಆರಂಭವಾಗಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ತಿಳಿಸಿದ್ದಾರೆ. ಇನ್ನು ನಗರದ ಬಿಡಿ ಕಾರ್ಮಿಕರ ಕಾಲೋನಿಯಲ್ಲಿ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಳಿಕ ಮಾತನಾಡಿದ ಶಾಸಕ ಟಿಬಿ ಜಯಚಂದ್ರ ಅವರು, ಇನ್ನುಳಿದ ವಸತಿ ರಹಿತರಿಗೆ ಶೀಘ್ರದಲ್ಲಿಯೇ ಹಕ್ಕುಪತ್ರ ವಿತರಣೆ ಮಾಡುತ್ತೇವೆ, ಯಾವುದೇ ಕಾರಣಕ್ಕೂ ವಿಳಂಬ ಮಾಡಲ್ಲ ಎಂದಿದ್ದಾರೆ. ಇನ್ನು ರಾಜ್ಯದಲ್ಲಿ ಎಫ್ಎಸ್ಎಲ್ಗಳ ಉನ್ನತೀಕರಣ ಮತ್ತು ವಿಕೇಂದ್ರೀಕರಣಕ್ಕೆ ಹೆಚ್ಚಿನ ಒತ್ತನ್ನ ನೀಡಿದ್ದು, ಬೆಂಗಳೂರಿನ ಮುಖ್ಯ ಪ್ರಯೋಗಾಲಯದ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಲು ಶಿರಾದಲ್ಲಿ ಎಫ್ಎಸ್ಎಲ್ ಲ್ಯಾಬ್ ಸ್ಥಾಪನೆ ಮಾಡಲು ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಗಿದೆ. ಈಗಾಗಲೇ ಜಾಗ ಗುರುತಿಸುವ ಪ್ರಕ್ರಿಯೆ ಆರಂಭವಾಗಿದೆ ಎಂದಿದ್ದಾರೆ. ನಾಳೆ ತಗೊಂಬ, ನಾನು ಎಲ್ಲದೂ ಸೈನ್ ಆಗ್ತೇನೆ. ಇನ್ನೊಂದು 15 ದಿವಸದಲ್ಲಿ ಅಲ್ಲೂ ಕೂಡ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಅದಕ್ಕೆ ಏನೇ ಆಗಲಿ, ಯಾರೇನೇ ವಿರುದ್ಧ ಬಂದರೂ ನಾವು ಎದುರೋದು ಬೇಡ. ಅದನ್ನ ಎಲ್ಲ ಸಂದರ್ಭದಲ್ಲಿ ನಿಮ್ ಜೊತೆಗಿರ್ತೀನಿ. ನೀನು ಎದುರ್ಕೊಳಕ್ ಹೋಗಬೇಡ. ನೀನು ಅವ್ನ ಕರೆದು ಎದುರ್ಕಂತೀಯ, ಇವ್ನ ಕರೆದು ಎದುರ್ಕಂತೀಯ, ಅದೆಲ್ಲ ಮಾಡಕ್ ಹೋಗಬೇಡ. ನಾನಿದ್ದೀನಿ. ಜೀಶನ್ನೂ ಲೆಕ್ಕಕ್ಕೆ ಇಡಬೇಡ, ಇನ್ನೊಬ್ಬರೂ ಲೆಕ್ಕಕ್ಕೆ ಇಡಬೇಡ. ನೀನು ಯಾವಲ್ಲ, ನಿನ್ನ ಕೆಲಸ, ನಿನ್ನ ಕರ್ತವ್ಯ. ಅದನ್ನ ನಾವು ಹಕ್ಕುಪತ್ರ ಕೊಡ್ತಕ್ಕಂಥದ್ರ ಬಗ್ಗೆ ಜನಗಳಿಗೆ ನಾವು ಮೋಸ ಮಾಡೋದು ಬೇಡ, ವಿಳಂಬ ಮಾಡೋದು ಬೇಡ. ಅವರಿಗೆ ಕೊಡುವಂತ ಕೆಲಸವನ್ನು ಮಾಡೋಣ ಆದಷ್ಟು ಬೇಗ. ನಾವೆಲ್ಲಿ ಇನ್ನೊಂದು 10 ದಿವಸಕ್ಕೆ ಇಟ್ಕೋಬೋದಾ? ಇನ್ನೊಂದು 10-15 ದಿವಸ ಅಸೆಂಬ್ಲಿ ಮುಗೀತದೆ. ಅಸೆಂಬ್ಲಿ 31 ಮುಗೀತದೆ. 2-3 ಮೇಲೆ ಹಕ್ಕುಪತ್ರಗಳನ್ನ ಇಟ್ಕೊಂಡು ಅಲ್ಲಲ್ಲೇ ಹೋಗಿ ಹಕ್ಕುಪತ್ರಗಳನ್ನ ಕೊಡುವಂತ ಕೆಲಸವನ್ನು ಮಾಡೋಣ. ಇನ್ನು ಮಾಜಿ ನಗರಸಭೆ ಅಧ್ಯಕ್ಷೆ ಮತ್ತು ಜೆಡಿಎಸ್ ಪ್ರಭಾವಿ ಮುಖಂಡ ಆರ್ ರಾಮುಗೆ ನನ್ನ ಮೇಲೆ ಪ್ರೀತಿ ಜಾಸ್ತಿ. ವಿರೋಧ ಪಕ್ಷದಲ್ಲಿದ್ರೂ ಸಹ ನಮ್ಮ ಕೆಲಸಕ್ಕೆ ಯಾವುದೇ ತಡೆ ಉಂಟು ಮಾಡುವುದಿಲ್ಲ. ಯಾವಾಗಲೂ ನನ್ನ ಅಭಿವೃದ್ಧಿಗೆ ಬೆಂಬಲ ನೀಡುತ್ತಾರೆ. ಅಲ್ಲದೆ ಚುನಾವಣೆಯಲ್ಲಿಯೂ ಸಹ ಯಾರಿಗೂ ತಿಳಿಯದೆ ನನಗೆ ಮತದಾನ ಮಾಡಿದ್ದಾರೆ ಎಂದು ಟಿಬಿ ಜಯಚಂದ್ರ ತಿಳಿಸಿದ್ರು. ಕಣ್ಣಿಗೆ ಕಾಣದಂಗೆ ಅವ್ನು ಓಟ್ ಕೊಟ್ಟರಂತ ನನಗೆ ಬೇರೆ ಯಾರಿಗೂ ಅಲ್ಲ. ಇನ್ನು ಈ ವೇಳೆ ನಗರಸಭೆ ಆಯುಕ್ತರು ರುದ್ರೇಶ, ರಾಜೀವ್ ಗಾಂಧಿ ವಸತಿ ನಿಗಮದ ಅಧಿಕಾರಿಗಳು, ನಗರಸಭೆ ಸದಸ್ಯರು ಸೇರಿದಂತೆ ಹಲವರು ಹಾಜರಿದ್ದರು. ಶ್ರೀಮಂತ ಪ್ರಜಾಶಕ್ತಿ ಟಿವಿ, ಶಿರಾ.